ಆಟಗಾರರು, ಜೂನಿಯರ್ ಹಾಗೂ ಅಂಡರ್ ತಂಡದ ಆಟಗಾರರು. ಇನ್ನೇನು ಎರಡೆರಡು ನಿಮಿಷದಲ್ಲಿ ಈ ಒಂದು ಪಂದ್ಯ ಪ್ರಾರಂಭವಾಗಲಿದ್ದು, ಈಗ ಸುರೇಶನ ವಗ್ಲೂರ್ ಸರ್ ಈ ಒಂದು ನಮ್ಮ ಅನಧಿಕ್ಷಿತವಾಗಿ ಆಗಮಿಸಿದ್ದಾರೆ. ಅವರಿಗೆ ಕೂಡ ನಮ್ಮ ಈ ಒಂದು ಶಿವಾಜಿ ಪಾಟೀಲ್ ಏಳು ನಿಮಿಷ ಜೂನಿಯರ್ ತಂಡದಿಂದ ಮೊದಲಾರೆ. ಈಗ ಜುಗಲ್ ತಂಡದ ಆಟಗಾರರಿಂದ ಐದೇ ನಂಬರ್ ಜೆರ್ಸಿಯ ತಂಡದ ಆಟಗಾರರಿಂದ ರೈಡ್ ಆಗ್ತಾ ಇದೆ. ಫೈನಲ್ ಪಂದ್ಯ ನೋಡಲೇಬೇಕಾದಂತ ಒಂದು ಮಹತ್ವವಾದಂತ ಪಂದ್ಯ. ಅದ ಹರಿ ವರ್ಸಸ್ ಜುಗಲ್, ಅಡಗಿ ವರ್ಸಸ್ ಜುಗಲ್. ಇದೊಂದು ಫೈನಲ್ ಪಂದ್ಯ. ಸ್ವಾಮಿ ವಿವೇಕಾನಂದ ಅಡಹಳ್ಳಿ ಗ್ರಾಮದಲ್ಲಿ ಎಡೆಬಲಾಗಿ ಒಂದು ಹಮ್ಮಿಕೊಂಡಂತ ಇದೊಂದು ಕಾರ್ಯಕ್ರಮ. ಈ ಒಂದು ಕಬಡ್ಡಿ ಪಂದ್ಯಾವಳಿಯಲ್ಲಿ ಫೈನಲ್ ಹಂತಕ್ಕೆ ಅಡಹಳ್ಳಿ ವರ್ಸಸ್ ಜುಗಲ್ ಉತ್ತಮವಾದಂತ ಈಗ ಒಂಬತ್ತು ನಂಬರ್ ಜೆರ್ಸಿ ಆಟಗಾರ ಈಗ ತನ್ನ ಚಾಣಾಕ್ಷ ಆಟ ಇನ್ನೂ ತೋರಿಸಿಲ್ಲ ಇಲ್ಲಿ. ವಾ ಸಮಾಧಾನ, ಸಮಾಧಾನವಾದ ಹೋರಾಟ. ಒಂದು ಒಂದು ಶ್ರಮಬಲ ಆದ ಇದೊಂದು ಕಬಡ್ಡಿ ಪಂದ್ಯಾವಳಿ ಇರ್ತದೆ. ಯಾವ ಏನಾಗತ್ತೆ ಎರಡು ಒಂದು ಅಡಹಳ್ಳಿ ಎರಡು ಜೋಗಳ ಒಂದು ನಮ್ಮ ಆತ್ಮೀಯರು ಸಮವಸ್ತ್ರ ಕಾರ್ಯಕ್ರಮ ನೀಡ್ತಕ್ಕಂಥ ನಮ್ಮ ಕಮಿಟಿ ಎಲ್ಲ ಸದಸ್ಯರಿಗೆ ಸಮವಸ್ತ್ರ ಕಾರ್ಯಕ್ರಮ ನೀಡ್ತಕ್ಕಂಥ ನಮ್ಮ ಆತ್ಮೀಯರು ಮಲ್ಲಿಕಾರ್ಜುನ ಕೆಲಸನವರು ಆಗಿದ್ದಾರೆ. ಅವರಿಗೂ ಕೂಡ ನಮ್ಮ ಕಮಿಟಿಯ ವತಿಯಿಂದ ಸ್ವಾಗತವನ್ನು ನಾವು ಕೋರುತ್ತೇವೆ. ಕಾಣಿಕೆಯನ್ನು ಕೊಟ್ಟಂತ ಮಲ್ಲಿಕಾರ್ಜುನ್ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದಂತ ಆತ್ಮೀಯ ಸೋದರಂತ ಮಲ್ಲಿಕಾರ್ಜುನ್ ಕೆಲಸನ ಅವರಿಗೆ ತುಂಬ ಧನ್ಯವಾದಗಳು. ಅಡಹಳ್ಳಿ ನಾಲ್ಕು ಜೋಗ ಎರಡು ಫೈನಲ್ ಪನ್ನುವ ಪಕಡಾಯಿತು. ನೋಡುವಂತ ಒಂದು ರೋಮಾಂಚನಕಾರಿ ಪಂದ್ಯ ಇದೊಂದು ಫೈನಲ್ ಪಂದ್ಯ, ಒಂದು ತುರ್ಸಿನ ಪಂದ್ಯ. ಜೂಗಳ ವರ್ಷ ಜೂಗಳ ವರ್ಷ ಜೂಗಳ ವರ್ಷ ಅಡಹಳ್ಳಿ ನಮ್ಮ ಗ್ರಾಮದ ವತಿಯಿಂದ ಅವ್ರಿಗೆ ಇನ್ನಷ್ಟು ಹೆಚ್ಚು ಪುರಸ್ಕಾರ ಸಿಕ್ಕೈತಿ. ಏಳು ಎರಡು ಅಡಹಳ್ಳಿ ಏಳು ಅಡಹಳ್ಳಿ ಏಳು ಜೂಗಲ್ ಮೂರು. ನೋಡ್ರಿ ಆಟ ಧೈರ್ಯ, ನೋಡ್ರಿ ಧೈರ್ಯ, ಮೆಚ್ಚಬೇಕಾದಂತ ಒಂದು ಧೈರ್ಯ ನೋಡಿ ಎಂತ ಒಂದು ಬೇರೆ ಅಂತ ಒಬ್ಬ ಕೊಡ್ತೇವೆ. ಅದೇ ಗ್ರಾಮದ ಮಹೇಶ್ ಪವಾಡಿ ಕೆಂಚನವರ ಈಗ ಎದುರಾಳಿ ತಂಡ ಚಿನಿಕೆ ಹೋಗ್ತಾರಲ್ಲ ಅಂತ ಒಬ್ಬ ಕೊಡ್ತೇವೆ. ಏನೋ ಹೆಮ್ಮೆಂಟ್ವಲ್ರಿ ಮುಂಚಿನ ಒಂದು ಆಟ ಬಾರಿ ಐತಿಕ್ರೆ ಏಕೋ ಸ್ವಲ್ಪ ಇಲ್ಲಿ ಒಳದಕ್ಕೆ ಅನಿಸ್ಬೇಕು ನಾನು. ವಾ ಉತ್ತಮ ಕಿಕ್ ಮೂಲಕ ಎದುರಾಳಿ ವಾ ಓ ಈಗ ಒಂಬತ್ತು ನಂಬರ್ ಜೆರ್ಸಿಯ ಚೆಲ್ಕಿ ಅವಂದೇ ಪ್ರಖ್ಯಾತರಾದಂತ ನೋಡ್ರಿ ನಾವು ಜಗನಾಗತ್ತಿಂತಾನವ ನೀವೇನ ತಗೊಳ್ಳಿಲ್ಲ ಅವನು ಪರಿ ಬಹಳ ಅದ್ಭುತ ಆಟ ಐತಿ. ಯಾಕೋ ಅವನ ತನ್ನ ಆಟವನ್ನು ತೋರಿಸಬಲ್ಲ ಉತ್ತಮವಾದಂತ ದಾಳಿ ಮಾಡ್ತಾ ಇದ್ದಾನೆ ಒಂಬತ್ತು ನಂಬರ್ ಜೋಗರ್ ತಂಡದ ಆಟಗಾರ. ಮತ್ತೆ ದಾಳಿಯಲ್ಲಿ ನಮ್ಮ
ಈಗಾಗಲೇ 5 ಪಾಯಿಂಟ್ ಸೂಪರ್ ರೇಡ್ ಮಾಡಿ 5 ಪಾಯಿಂಟ್. ಈಗ ಮತ್ತೆ ದಾರಿ ಮುಂದೋಗ್ತಿದ್ದಾನೆ. ಕಾದು ನೋಡುವಂತ ಒಂದು ಸನ್ನಿವೇಶ ನೋಡಬೇಕಲೇ, ನೋಡಲೇಬೇಕಾದಂತ ಇದೊಂದು ಅಟಾರಿ ಸ್ವಾಮಿ ವಿವೇಕಾನಂದ ಕಬಡ್ಡಿ ಪಂದ್ಯಾವಳಿ 13-4 ಅಡಹಳಿ 13 4. ಈಗ ಮತ್ತೆ ರೈಲಿನಲ್ಲಿ ಬರೋಣ. 5 ನಂಬರ್ ಜೆರ್ಸಿ ಆಟಗಾರ ಏನ್ ಮಾಡ್ತಾ ಇದ್ದಾನೆ, ಅಡಹಳ್ಳಿ ತಿಮ್ಮನ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಕಾದು ನೋಡಲೇಬೇಕಾದಂತ ಪಾಯಿಂಟ್ ತೆಗೆದುಕೊಂಡೇ ಹೋಗಬೇಕೆಂದು ಒಂದು ಶತಾಯಗತ ಪ್ರಯತ್ನ. ಜಂಪ್ ಹೊಡ್ಲಕ್ಕ ಒಂದು ಬರಂಗಿಲ್ಲ ನೀ ಬಾಯಿ ಕೈ ಹಸ್ತಾನ ಮತ್ತೆ ಮತ್ತೆ ದಾಳಿಯಲ್ಲಿ ಮಹೇಶ್ ಪವಾಡಿ ಕೆಲಸನ ಹೋದಲ್ಲಿ ತನ್ನ ಅದ್ಭುತ ತಾಕತ್ ಬೆಳೆಸಿತ್ತು ಬಹಳ ಆಗಡಿ ತಾಕತ್ ಬೆಳೆಸಿತ್ತು ಕಾಳ ಬಹಳ ಸೂರ್ಯ ಸೂರ್ಯ 16 5 ಅಡಳಿ ನೀವು ಯಾಕಂದ್ರೆ ಹೇಳ್ತಾರೆ 16 5 ಜೋಗಳ ಸೂರ್ಯ ರೈಲಿನಲ್ಲಿ ಬದಲಾವಣೆ. ಏ ಸೂರ್ಯ ಹಾಕೋಳಿ ಹನುಮಾಪುರ ಹುಡುಗ ಹಾಕ್ತಾನೆ ಮಾತ್ರ 16-5 ಅಡಹಳ್ಳಿ 16 ಅಡಹಳ್ಳಿ 16 ಜೋಗಳ 5 ಇದೊಂದು ಫೈನಲ್ ಪಂದ್ಯ. ಸ್ವಾಮಿ ವಿವೇಕಾನಂದ ಸಂಘದ ವತಿಯಿಂದ ಆಯೋಜನೆ ಮಾಡಿರುವ ಇದೊಂದು 8ನೇ ಬಾರಿಗೆ ಇದೊಂದು 55 ಕೆಜಿಯ ಕಬಡ್ಡಿ ಪಂದ್ಯಾವಳಿ. ಎಲ್ಲರೂ ಕಬಡ್ಡಿ ನೋಡಲು ಈ ಒಂದು ನಮ್ಮ ಅಡಳಿ ಸ್ಟೇಡಿಯಂನಲ್ಲಿ ಸುಮಾರು 3 ಲಕ್ಷ ಜನ ಈ ಒಂದು ಕಬಡ್ಡಿ ನೋಡ್ಲತ್ತಿ. ಬಿಸಿಲಲ್ಲಿ ಬೆಂಗಳೂರಿನ ಇಷ್ಟು ಬಿಸಿಲಿದ್ರು ಒಂದು 3 ಲಕ್ಷ ಮಂದಿ ನಮ್ಮ ಕಬಡ್ಡಿ ನೋಡ್ತಾರೆ ನೋಡ್ರಿ. ಇದಕ್ಕಂತಾರೆ ಚಂದಿಕೆ ಅವ್ನು ಹೆಂಗ ತಗದ ಸರಿ ನಾವು 4 16 ಅಡಹಳ್ಳಿ 6 ಅನಸಾಬ್ ಅವರ ಪಾಟೀಲ್ ಅವರು ಕೂಡ ಈ ಮಹೇಶಿನ ಆಟವನ್ನು ಕೊಂಡು ಪಾಟೀಲ್ ಅವರು ಕೂಡ 100 ರೂಪಾಯಿ ಮಹೇಶಿನ ತಂಡಕ್ಕೆ ಪಟ್ಟಿದ್ದಾರೆ. ಅನಸಾಬ್ ಅವರ ಪಾಟೀಲ್ ಅವರು ಕೂಡ 18-6 12 ಪಾಯಿಂಟ್ಗಳ ಉತ್ತಮ ಆಟ. 19-6 ನಾಮೂರನ್ನು ಹುಲಿಗಳದಪ್ಪ ಬರ್ರೆ ಗಂಟ ಹಾಡುತ್ತಾರೆ ಅಪ್ಪು ಜೋತಿ ಮಂಗತಿ ನಿಮ್ಮ ಆಟ ನೋಡಿ 1.5 ಲಕ್ಷ ಆಟ ನೋಡಿ ಎಂಟು ಹತ್ತೊಂಬತ್ತು ಪಟೇಲಿ ಕೊನೆಯ 5 ನಿಮಿಷ 8 ಜೂಗಳ 19 ಅಡಹಳ್ಳಿ 8 ಜೂಗಳ 19 ಅಡಹಳ್ಳಿ. ಈಗ ಸಿದ್ದು ಕೋಲಿ ಅವರಿಂದ ರೈಡ್ ಆಗ್ತಾ ಇದೆ 8ನೇ ನಂಬರ್ನ ಜರ್ಸಿ ಆಟಗಾರ. ಈ ಟೀಮಿನ ಪಟ್ಟೆ ಹುಲಿ ಎಂದೇ ಪ್ರಖ್ಯಾತ ಆದಂತ ಪಟ್ಟೆ ಹುಲಿ 28 ದೊಲ್ಲೆ ಅವರ ನಮ್ಮ
ತೋರಿಸಿದ್ರು. ನಾವು ಕಣ್ ತುಂಬಾ ನೋಡಿದ್ರೆ ಸಂತೋಷ ಆಯ್ತು. ಆದ್ರೂ ನಮ್ಮೂರಿನ ತಂಡ ಎಂಪಿ ಟ್ರೋಫಿ ತಂಡ ಸೂಪರ್ ಟ್ಯಾಕಲ್ ಎರಡು ಅಂಕ ಹತ್ತು ಜುಗಲ್ ಇಪ್ಪತ್ತು ಹಣಹಳ್ಳಿ ಗರಿನಾಗೈತನಂತೆ ಹಾಳು ಬರಲಿಲ್ಲ. ಈಗ ಅಣ್ಣನ ಬದಲಿಗೆ ತಮ್ಮ ರೈಡ್ ಮಾಡ್ತಾ ಇದ್ದಾನೆ ಸೂರಿ ಎಂಬ ಹೆಸರುವಾಸಿ ಆಗಿರ್ತಂತ ಸುರೇಶ್. ಅರೆ ಸುರೇ ಎಂಬ ಹೆಸರುವಾಸಿ ಆಗಿರ್ತ ಇದೊಂದು ಪ್ರತಿಭೆ. ಇನ್ನೂ ಬೆಳೆದೈತಿ. ಯಾಕಂದ್ರೆ ಇಂಥ ಒಂದು ಆಟದಲ್ಲಿ ಅವರ ಪ್ರತಿಭೆ ತೋರಿಸೋದು. ಕೊನೆಯ ಒಂದೇ ಒಂದು ನಿಮಿಷ ನಿಮಿಷದ ಕಾಲಾವಕಾಶ ಇರ್ತದೆ. ಇಪ್ಪತ್ತಾರು ಹನ್ನೊಂದು ಇಪ್ಪತ್ತಾರು ಹನ್ನೊಂದು ಸಿದ್ದು ಅವರು ಪಡೆದುಕೊಂಡಿದ್ದಾರೆ. ಪಡ್ಡೆ ಹುಲಿ ಎಂದು ಕೇಳ್ತಾನಂತ ಈಗ ರೈಡ್ ನಲ್ಲಿ ದಾಳಿ ಮಾಡ್ತಾ ಇದ್ದಾನೆ ಸಿದ್ದು ಹೆಸರಂತ ಸಿದ್ದು ಅವರು ಉತ್ತಮ. ಒನ್ ಇಸ್ ಥ್ಯಾಂಕ್ ಸರ್. ಒನ್ ಇಪ್ಪತ್ತೆಂಟು ಹನ್ನೆರಡು ಸರ್.